ಸೋ ಹೊಸ ವರ್ಷಾಚರಣೆಯ ಮೇಲೆ ಈಗ ಕರೋನಾ ತೂಗುಗತ್ತಿ ಕಳೆದ 2-3 ವರ್ಷಗಳು ಕೂಡ ಅಂತ ಸಂಭ್ರಮದಿಂದ ಏನು ನಡೆದಿಲ್ಲ ಕರೋನಾ ಶುರುವಾದಾಗಿಂದ ಈ ವರ್ಷ ಆದರೂ ಮಾಡಣ ಅಂತ ಅನ್ಕೊಂಡಿದ್ರು ಪಾಪ ಜನ ಅದಕ್ಕೆ ಕರೋನಾ ಅವಕಾಶ ಕೊಡಲ್ವಾ ಅಂತ ಹಾಗಾಗಿ ಹೊಸ ವರ್ಷಾಚರಣೆಯ ಸಂಭ್ರಮಕ್ಕೆ ಬ್ರೇಕ್ ಬಿಳುತ್ತಾ ಲೇಟ್ ನೈಟ್ ಪಾರ್ಟಿಗೆ ನಿರ್ಬಂಧ ಹೇರುತ್ತ ಸರ್ಕಾರ ಪಬ್ ರೆಸ್ಟೋರೆಂಟ್ ಬಾರ್ ಗಳಿಗೆ ಸಮಯ ನಿಗದಿಯಾಗುತ್ತಾ ಹೊಸ ವರ್ಷಾಚರಣೆಗೆ ಹೊಸ ಗೈಡ್ ಲೈನ್ಸ್ ಬರುತ್ತಾ ಅದೊಂದಕ್ಕೆ ಅಂದ್ರೆ ಡಿಸೆಂಬರ್ 31st ಮಿಡ್ ನೈಟ್ ಹೊಸ ವರ್ಷಾಚರಣೆಗೆ ಪರ್ಟಿಕ್ಯುಲರ್ ಆಗಿ ಗೈಡ್ ಲೈನ್ಸ್ ಕೊಡ್ತಾರೆ ಅನುಮತಿ ನನ್ನ ಪ್ರಕಾರ ಅನುಮತಿ ಕೊಡಲ್ಲ ಅಂತ ಏನಿಲ್ಲ ಅಥವಾ ರದ್ದು ಮಾಡೋದಿಲ್ಲ ಆದರೆ ಷರತ್ತುಬದ್ಧ ಅನುಮತಿಯನ್ನು ಕೊಡುವಂತ ಸಾಧ್ಯತೆ ಇದೆ ಹಾಗಾದ್ರೆ ಏನು ರೂಲ್ಸ್ ಬರಬಹುದು ಹೊಸ ವರ್ಷಾಚರಣೆಗೆ ಪರ್ಟಿಕ್ಯುಲರ್ ಆಗಿ ಹೊಸ ವರ್ಷಾಚರಣೆಗೆ ಸಂಬಂಧಪಟ್ಟಂತೆ ಪ್ರತ್ಯೇಕ ಗೈಡ್ ಲೈನ್ಸ್ ಬರತಕ್ಕಂತ ಸಾಧ್ಯತೆಗಳಿದೆ ಇದೊಂದು ವಿಚಾರದಲ್ಲಿ ಮೈ ಮರೆಯೋದು ಬೇಡ ಕಳೆದ ಬಾರಿ ಕೇರಳದಲ್ಲಿ ಓಣಂಗೆ ಅನುಮತಿ ಕೊಟ್ಟುಬಿಟ್ಟು ಆಮೇಲೆ ಏನಾಯ್ತು ಅಂತ ನಿಮಗೆಲ್ಲ ನೆನಪಿರಬೇಕು ಬೆಂಗಳೂರಿನಲ್ಲಿ ಹಾಗಾಗಬಾರದು ಅಂತ ಸೋ ಹೆಚ್ಚು ಜನ ಸೇರುವ ಬ್ರಿಗೇಡ್ ರೋಡ್ ಎಂಜಿ ರೋಡ್ ಕೋರಮಂಗಲ ಇಂದಿರಾನಗರ ಭಾಗದಲ್ಲಿ ಗುಂಪು ಸೇರದಂತೆ ಸೂಚನೆ ಕೊಡಬಹುದು ಸೂಚನೆ ಕೊಟ್ಟರೆ ವರ್ಕೌಟ್ ಆಗಲ್ಲ ಖಡಕ್ ರೂಲ್ಸ್ ತರಬೇಕು ಪೊಲೀಸರನ್ನ ಬಿಡಬೇಕು ಗುಂಪು ಸೇರದಂತೆ ಅವರು ಅದನ್ನ ಮಾನಿಟರ್ ಮಾಡಬೇಕು ಪೊಲೀಸರು ಮಾರ್ಷಲ್ಸ್ ಇವರೆಲ್ಲರನ್ನ ಬಿಡಬೇಕು ಜನರಿಗೆ ನೀವು ಗುಂಪು ಸೇರಬೇಡಿ ಅಂದ್ರೆ ಕೇಳಿಬಿಡ್ತಾರಾ ಸಾಧ್ಯನೇ ಇಲ್ಲ ಅದರಲ್ಲೂ ನ್ಯೂ ಇಯರ್ ಏನು ಮಾಡಕಾಗಲ್ಲ ಇನ್ನು ಅಪಾರ್ಟ್ಮೆಂಟ್ ಔಟ್ಡೋರ್ ಪಬ್ ರೆಸ್ಟೋರೆಂಟ್ ಮತ್ತೆ ಪಾರ್ಟಿಗಳಿಗೆ ಸಮಯವನ್ನ ನಿಗದಿ ಮಾಡತಕ್ಕಂತದ್ದು ಇದು ಕೂಡ ಆಗಬಹುದು ಮಧ್ಯರಾತ್ರಿ 1 ಗಂಟೆ ತನಕ ಅಂತನೋ 12:30 ತನಕ ಅಂತನೋ ನಿಮಗೆ 12 ಗಂಟೆಗೆ ನ್ಯೂ ಇಯರ್ ಅಲ್ವಾ ಅರ್ಧ ಗಂಟೆ ಎಕ್ಸ್ಟೆಂಡ್ ಮಾಡಿ 12:30 ಎಲ್ಲ ಮನೆಗೆ ಸೇರ್ಕೋಬೇಕು ಲೇಟ್ ನೈಟ್ ಪಾರ್ಟಿಗಳಿಗೆ ಕಡಿವಾಣ ಇದಕ್ಕೆ ಅವಕಾಶ ಕೊಡಲ್ಲ ನೀವು ಆ ಬೆಳಗಂಜಾವ 3 ಗಂಟೆ ತನಕ 4 ಗಂಟೆ ತನಕ 5 ಗಂಟೆ ತನಕ ಪಾರ್ಟಿ ಮಾಡ್ತೀನಿ ಅಂದ್ರೆ ಆಗಲ್ಲ ಅದಕ್ಕೆ ಅನುಮತಿ ಸಿಗಲ್ಲ ಸೋ ಹೀಗಾಗಿ ಈ ತರದ ಬಗ್ಗೆ ಚಿಂತನೆಗಳು ನಡೆಯತಾ ಇದೆ ಇನ್ನು ಸಂಭ್ರಮಾಚರಣೆ ಸ್ಥಳಗಳಲ್ಲಿ ನಿಯಮ ಪಾಲನೆಗಾಗಿ ಮಾರ್ಷಲ್ಸ್ ಗಳನ್ನು ನಿಯೋಜನೆ ಮಾಡುವ ಸಾಧ್ಯತೆ ನಂಬರ್ ಆಫ್ ಮಾರ್ಷಲ್ಸ್ ಎಷ್ಟಿದ್ದಾರೆ ನೋಡಿ ಅವರನ್ನ ಎಲ್ಲಿ ಪರ್ಟಿಕ್ಯುಲರ್ ಆಗಿ ಎಲ್ಲಿ ಹಾಕಬೇಕು ಎಲ್ಲಿ ಜನ ಸೇರತಕ್ಕಂತ ಜಾಗ ಅಂತ ಕಡೆ ಅವರನ್ನ ಡೆಪ್ಯೂಟ್ ಮಾಡ್ಕೋಬೇಕು ಇನ್ನು ಹೊಸ ವರ್ಷಾಚರಣೆಯ ವೇಳೆ ಮಾಸ್ಕ್ ಸಾಮಾಜಿಕ ಅಂತರ ಕಡ್ಡಾಯ ಅಂತಾರೆ ಇದು ನನ್ನ ಪ್ರಕಾರ ವರ್ಕೌಟ್ ಆಗಲ್ಲ ನೀವು ಎಂಜಿ ರೋಡ್ ಗೆ ಎಂಜಿ ರೋಡ್ ನಲ್ಲಿ ಹೊಸ ವರ್ಷಾಚರಣೆ ಮಾಡೋದಕ್ಕೆ ಅನುಮತಿ ಕೊಟ್ಬಿಟ್ಟು ಜನರಿಗೆ ಮಾಸ್ಕ್ ಹಾಕೊಂಡು ಮಾಡಿ ಅಂತಂದ್ರೆ ಹೇಳ್ತಾರಾ ಕಷ್ಟ ಇದನ್ನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಇನ್ನು ಪಬ್ ರೆಸ್ಟೋರೆಂಟ್ ಗಳಲ್ಲಿ 3 ವ್ಯಾಕ್ಸಿನ್ ಕಡ್ಡಾಯ ಇರಬೇಕು ಅಂತಾರೆ ಓಕೆ ಅದನ್ನ ಯಾರು ಅದನ್ನ ಅಗೇನ್ ಚೆಕ್ ಮಾಡೋರು ಯಾರು ಅದನ್ನ ಜವಾಬ್ದಾರಿಯನ್ನ ಪಬ್ ಮತ್ತೆ ರೆಸ್ಟೋರೆಂಟ್ ಅವರೇ ಮಾಡಬೇಕು ಅಂತಂದ್ರೆ ಅವರಿಗೆ ಜವಾಬ್ದಾರಿ ಕೊಡಿ ಅಂದ್ರೆ ಪಬ್ ರೆಸ್ಟೋರೆಂಟ್ ಗೆ ಬರೋರೆಲ್ಲ ಸರ್ಟಿಫಿಕೇಟ್ ತೋರಿಸಬೇಕು ಬೂಸ್ಟರ್ ಡೋಸ್ ಆಗಿದೆ ಅಂತ ಇಲ್ಲ ಅಂದ್ರೆ ಒಳಕ್ಕೆ ಅಲೋ ಮಾಡಲ್ಲ ಅಂತ ಇನ್ನು ಆಯಾ ನಗರ ಪಟ್ಟಣಗಳಲ್ಲೇ ವರ್ಷಾಚರಣೆಗೆ ಒತ್ತು ಕೊಡ್ತಕ್ಕಂಥದ್ದು ಆಯಾ ಬಡಾವಣೆಗಳಲ್ಲಿ ಅಂತಲೂ ಸೇರಿಸಿ ನಿಮ್ಮ ನಿಮ್ಮ ಏರಿಯಾದಲ್ಲಿ ಮಾಡ್ಕೊಳ್ರಪ್ಪ ಎಲ್ಲರೂ ಬಂದು ಸುಮ್ಮನೆ ಎಂಜಿ ರೋಡ್ಗೆ ತುಂಬ್ಕೋಬೇಡಿ ಅಂತ ವಾರಾಂತ್ಯದಲ್ಲಿ ಸಂಭ್ರಮಾಚರಣೆಗೆ ಬೆಂಗಳೂರಿಗೆ ಬರೋರ ಮೇಲೆ ನಿಗಾ ಏರಿಯಾ ಬಿಡಿ ಬೆಂಗಳೂರು ಸುತ್ತಮುತ್ತಲ ಜನ ಕೂಡ ಹೊರವಲಯದಲ್ಲಿ ಇರತಕ್ಕಂಥ ಜನ ಆನೆಕಲ್ಲು ದೊಡ್ಡಬಳ್ಳಾಪುರ ಚಿಕ್ಕಬಳ್ಳಾಪುರ ಹೊಸಕೋಟೆ ನೆಲಮಂಗಲ ಎಲ್ಲ ಬೆಂಗಳೂರಿಗೆ ಬರ್ತಾರೆ ಅದಕ್ಕೂ ಕಡಿವಾಣ ಹಾಕಬೇಕಲ್ಲ ಇನ್ನು ಪಾರ್ಟಿಗಳಿಗೆ ಇಂತಿಷ್ಟೇ ಜನ ಅಂತ ನಿಗದಿ ಮಾಡಬಹುದು ಇಟ್ ಡಿಪೆಂಡ್ಸ್ ಆನ್ ದಿ ಹಾಲ್ ಇಂಡೋರ್ ಆದರೆ ನಿಮಗೆ ಹಾಲ್ ಎಷ್ಟಿರುತ್ತೆ ಆ ಹಾಲ್ನಲ್ಲಿ ಕೆಪ್ಯಾಸಿಟಿ ಎಷ್ಟು ಅದನ್ನು ನಿಗದಿ ಮಾಡ್ಕೋಬಹುದು ಅಂತ ಅನಿಸುತ್ತೆ ಬಟ್ ಎಲ್ಲದಕ್ಕೂ ಅಗೇನ್ ಪ್ರಶ್ನೆ ಬರ್ತಕ್ಕಂಥದ್ದು ಇದೆಲ್ಲ ಚೆನ್ನಾಗಿದೆ ರೂಲ್ಸು ಆದರೆ ಇದನ್ನು ಮಾನಿಟರ್ ಮಾಡ್ತಕ್ಕಂಥಕ್ಕೆ ಸಿಬ್ಬಂದಿಯಲ್ಲಿದೆ ಓಕೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ರಾಘು ಅವರಿಂದ ಪಡ್ಕೊಳ್ಳೋಣ ರಾಘು ಈಗ ಮೊದಲನೇದಾಗಿ ಹೊಸ ವರ್ಷಾಚರಣೆ ದೊಡ್ಡ ಚಾಲೆಂಜ್ ಸದ್ಯಕ್ಕೆ ಇರತಕ್ಕಂಥದ್ದು ಯಾಕೆಂದರೆ ತುಂಬ ಜನ ಗ್ಯಾದರ್ ಆಗೋದೆ ಹೊಸ ವರ್ಷಾಚರಣೆಯಲ್ಲಿ ಹಾಗಾಗಿ ಹೊಸ ವರ್ಷಾಚರಣೆಯಲ್ಲಿ ಕೋವಿಡ್ ಸ್ಪ್ರೆಡ್ ಆಗಬಾರದು ಅನ್ನೋದೇ ಆದರೆ ಅದಕ್ಕೆ ಪ್ರತ್ಯೇಕ ರೂಲ್ಸ್ ಜಾರಿಗೆ ತರಬೇಕಾಗುತ್ತೆ ಸರ್ಕಾರದ ಚಿಂತನೆ ಏನು ಅರವಿಂದ್ ಈಗಾಗಲೇ ಈ ಸಂಬಂಧ ಸಭೆಯನ್ನು ಇವತ್ತು ಕರೆದಿರುವಂಥದ್ದು ಬಹಳ ಪ್ರಮುಖವಾಗಿ ಹೊಸ ವರ್ಷಾಚರಣೆ ಸಂಭ್ರಮದಲ್ಲಿ ದೊಡ್ಡ ಮಟ್ಟದಲ್ಲಿ ಸೋಂಕು ಹರಡಲಿಕ್ಕೆ ಕಾರಣವಾದಂತಹ ಹಲವು ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅನ್ನೋಂಥದ್ದು ಸರ್ಕಾರದ ಮುಂದೆ ಈಗಾಗಲೇ ತಿಳಿದಿರುವಂತಹ ವಿಚಾರ ಈ ನಿಟ್ಟಿನಲ್ಲಿ ಇವತ್ತು ಸಭೆಯಲ್ಲಿ ಒಂದಷ್ಟು ಗೈಡ್ಲೈನ್ಸ್ ಅನ್ನು ಪ್ರತ್ಯೇಕವಾಗಿ ಹೊಸ ವರ್ಷಕ್ಕೆ ಸಪ್ರೇಟ್ ಆದಂತಹ ಒಂದಷ್ಟು ಗೈಡ್ಲೈನ್ಸ್ಗಳನ್ನು ತರುವಂತಹ ನಿಟ್ಟಲ್ಲಿ ಒಂದಷ್ಟು ಚರ್ಚೆಗಳು ಆಗುತ್ತೆ ಬಹಳ ಪ್ರಮುಖವಾಗಿ ಹೊಸ ವರ್ಷಾಚರಣೆ ಸಂಭ್ರಮದಲ್ಲಿ ಜನ ನಿಯಮಗಳನ್ನು ಮೀರಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಕಡ್ಡಾಯವಾಗಿ ಮಾಸ್ಕ್ ಈಗಾಗಲೇ ಸಾಕಷ್ಟು ಬಾರಿ ಹೇಳ್ಕೊಂಡು ಬರ್ತಾ ಇದ್ದಾರೆ ಮಾಸ್ಕನ್ನು ಹಾಕಲೇಬೇಕು ಅಂತೇಳಿ ಈ ಮಾಸ್ಕನ್ನು ಹಾಕುವಂತಹ ವಿಚಾರ ಏನಿದೆ ಇದನ್ನು ಕಡ್ಡಾಯವಾಗಿ ಜಾರಿಗೆ ಮಾಡುವಂಥ ಸಾಧ್ಯತೆ ಇದೆ ಇನ್ನು ಅದನ್ನು ಹೊರತುಪಡಿಸಿದರೆ ಒಳಾಂಗಣ ಸಭಾಂಗಣಗಳೇನಿರ್ತವೆ ಈ ಒಂದು ಸಭಾಂಗಣಗಳಲ್ಲಿ ಜನರ ಮಿತಿಯನ್ನು ಏರುವಂಥ ಸಾಧ್ಯತೆ ಸಹ ಬಹಳ ದಟ್ಟವಾಗಿರುವಂಥದ್ದು ಯಾಕಂದರೆ
ದೊಡ್ಡ ಮಟ್ಟದಲ್ಲಿ ಜನ ಸೇರ್ತಾ ಹೋಗೋದಾದ್ರೆ ನಿಯಮಗಳನ್ನು ಫಾಲೋ ಮಾಡಲಿಕ್ಕೆ ಆಗೋದಿಲ್ಲ. ಈ ಕಾರಣಕ್ಕಾಗಿ ಒಂದಷ್ಟು ಜನರ ಮಿತಿ ಜೊತೆಗೆ ಸಮಯದ ಮಿತಿಯನ್ನು ಏರಿದ್ರೆ ಅವರನ್ನ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗಬಹುದು ಅನ್ನುವಂಥದ್ದು ಸಹ ಸರ್ಕಾರದ ಮುಂದಿರುವಂತಹ ಒಂದಷ್ಟು ವಿಚಾರ. ಈ ಕಾರಣಕ್ಕಾಗಿ ಬೆಂಗಳೂರಿನ ಆಯಾ ಭಾಗಗಳೇನಿದೆ, ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಯಾವೆಲ್ಲ ಭಾಗಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಪಾರ್ಟಿಗಳಾಗುತ್ತೆ ಅವೆಲ್ಲದರ ಮೇಲೂ ಸಹ ನಿಗವನ್ನು ಇಡಬೇಕು ಅನ್ನುವಂಥದ್ದು ಸಹ ಸರ್ಕಾರದ ಒಂದು ಚರ್ಚೆಯಲ್ಲಿ ಇರುವಂತಹ ವಿಚಾರ. ಎಲ್ಲ ಕಡೆ ಏನೆಲ್ಲ ಪಾರ್ಟಿಗಳಾಗ್ತದೆ, ಎಷ್ಟು ಜನ ಸೇರ್ತಾ ಇದ್ರೆ ಅದರ ಮಾನಿಟರಿಂಗ್ ಹೇಗೆ ಮಾಡಬೇಕು, ಅಲ್ಲಿನ ಸ್ಥಳೀಯ ಪೊಲೀಸ್ ಇಲಾಖೆಗೆ ಕೊಡಬೇಕಾ ಅಥವಾ ಮಾರ್ಷಲ್ಗಳನ್ನು ನಿಯೋಜನೆ ಮಾಡಬೇಕಾ ಅಥವಾ ಏನೀಗ ಡೋಸೇಜ್ಗಳು ಲಸಿಕೆಗಳನ್ನು ಹೇಗೆ ತೆಗೆದುಕೊಂಡಿರ್ತಾರೆ ಅನ್ನುವಂತಹ ವಿಚಾರಗಳನ್ನು ಪರಿಶೀಲನೆ ಮಾಡೋದಕ್ಕೆ ಅಲ್ಲಿರುವಂತಹ ಸಿಬ್ಬಂದಿಗಳಿಗೆ ಅಂದರೆ ಪಬ್ ಇರ್ಬೋದು ಅಥವಾ ಬೇರೆ ಸಭಾಂಗಣಗಳೇನಿರ್ತವೆ ಅಲ್ಲಿನ ಸಿಬ್ಬಂದಿಗಳಿಗೆ ನಾವು ಒಂದಷ್ಟು ಸೂಚನೆಗಳನ್ನು ನೀಡಬೇಕಾ ಅನ್ನುವಂತಹ ಒಂದಷ್ಟು ವಿಚಾರಗಳಿಗೆ ಮುಂದಿರುವಂಥದ್ದು. ಈ ಎಲ್ಲ ವಿಚಾರಗಳನ್ನು ತೆಗೆದುಕೊಂಡು ಇವತ್ತು ಸಭೆಯಲ್ಲಿ ತೀರ್ಮಾನ ಆಗುತ್ತೆ, ಜೊತೆಗೆ ಒಂದಷ್ಟು ಗೈಡ್ಲೈನ್ಸನ್ನು ಬಿಡುಗಡೆ ಮಾಡ್ತಾರೆ. ಆ ಗೈಡ್ಲೈನ್ಸ್ ಬಿಡುಗಡೆ ಆದ ಬಳಿಕ ಮಾನಿಟರಿಂಗ್ ಹೇಗೆ ಅನ್ನುವಂಥದ್ದು ಸಹ ಮುಂದಿರುವಂಥ ಪ್ರಶ್ನೆ. ಈ ಕಾರಣಕ್ಕಾಗಿಯೇ ಇವತ್ತಿನ ಸಭೆಯಲ್ಲಿ ಇವೆಲ್ಲ ಸಹ ಚರ್ಚೆಯಾಗಿ ಒಂದು ಅಂತಿಮ ನಿರ್ಧಾರ ಬಂದರಷ್ಟೇ ಸರ್ಕಾರ ಯಾವುದೇ ಆದೇಶವನ್ನು ಜಾರಿ ಮಾಡಿದ್ರೂ ಅದನ್ನು ಪಾಲನೆ ಮಾಡಲಿಕ್ಕೆ ಅಥವಾ ಅದನ್ನು ನಾವು ಬ್ರೇಕ್ ಮಾಡದೇ ಇರೋದಾಗಿ ನೋಡ್ಕೊಳ್ಳೋದಕ್ಕೆ ಒಂದಷ್ಟು ಅವಕಾಶಗಳಿರುವಂಥ ಸಾಧ್ಯತೆ ಇದೆ. ಸೊ ಈ ಕಾರಣಕ್ಕಾಗಿ ಯಾವೆಲ್ಲ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಸಭೆ ಬಳಿಕ ತಿಳಿದು ಬರಬೇಕಿದೆ. ಅರವಿಂದ್, ಓಕೆ, ಹಾಗೆ ಸಂಪರ್ಕದಲ್ಲಿರಿ ರಾಘು, ನಿಮ್ಮ ಜೊತೆ ನಾನು ಮತ್ತೆ ಮಾತನಾಡ್ತೀನಿ. ನನ್ನ ಪ್ರಶ್ನೆ ಇರತಕ್ಕಂಥದ್ದೇ ಇದು, ನೀವೇನೇ ಬಿಗಿ ನಿಯಮ ತೊಗೊಂಬನ್ನಿ, ಎಷ್ಟೇ ಕಟ್ಟುನಿಟ್ಟಿನ ಕ್ರಮ ತೊಗೊಂಬನ್ನಿ, ಆದರೆ ಅದರ ಎಫೆಕ್ಟಿವ್ ಇಂಪ್ಲಿಮೆಂಟೇಷನ್ ಆಗಬೇಕು, ಪರಿಣಾಮಕಾರಿಯಾಗಿ ಜಾರಿಯಾಗಬೇಕು ಬೆಂಗಳೂರಿನಲ್ಲಿ. ಹಾಗಾದರೆ ಮಾತ್ರ ಎಲ್ಲರ ಶ್ರಮ ಸಾರ್ಥಕ ಆಗುತ್ತೆ.